ಮತ್ತಷ್ಟು ತಾರಕಕ್ಕೇರುತ್ತಾ ದಳಪತಿಗಳ ಸಿಂಹಾಸನ ಕದನ ಹಾಸನ ಜೆಡಿಎಸ್ ಟಿಕೆಟ್ ಸ್ವರೂಪಕ್ಕೆ ನಿರ್ಧಾರ ಎಚ್ಡಿಕೆ ಇನ್ನೂ ಕೂಡ ಹಾಸನ ಟಿಕೆಟ್ ಗೊಂದಲ ಬಗೆಹರಿದಿಲ್ಲ ನೋ ಭವಾನಿ ರೇವಣ್ಣಗೋ ಸ್ವರೂಪಗೋ ಅನ್ನುವಂಥ ಗೊಂದಲ ಇದೆ ಈಗ ಸ್ವರೂಪಕ್ಕೆ ಟಿಕೆಟ್ ನೀಡ್ತಾರೆ ಅಂತ ಹೇಳಲಾಗ್ತಾ ಇದೆ ಭವಾನಿ ಆಸೆ ಈಡೇರಲ್ಲ ಅಂತ ಪರೋಕ್ಷವಾಗಿ ಮಾಜಿ ಸಿಎಂ ಹೇಳಿದ್ದಾರೆ ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ಅಂತ ಮತ್ತೊಮ್ಮೆ ಹೇಳಿಕೆಯನ್ನ ಹೆಚ್ಡಿ ಕುಮಾರಸ್ವಾಮಿಯವರು ಕೊಟ್ಟಿದ್ದಾರೆ ಹಾಸನ ಟಿಕೆಟ್ ವಿಚಾರದಲ್ಲಿ ತನ್ನ ನಿಲುವಿಗೆ ಬದ್ಧರಾಗಿದ್ದಾರೆ ಹೆಚ್ಡಿ ಕುಮಾರಸ್ವಾಮಿಯವರು ಹಾಸನ ಜೆಡಿಎಸ್ ಟಿಕೆಟ್ ಯಾರಿಗೆ ಎಂಬ ಪ್ರಶ್ನೆಗೆ ಹೆಚ್ಡಿಕೆ ಉತ್ತರವನ್ನ ಕೊಟ್ಟಿದ್ದಾರೆ ನಿಮ್ಮೆಲ್ಲರ ಕುತೂಹಲಕ್ಕೆ ಕಾರ್ಯಕರ್ತರು ಏನು ಬಯಸಿದ್ದಾರೆ ಯಾರು ಅಭ್ಯರ್ಥಿ ಆಗಬೇಕು ಅಂತ ಕಾರ್ಯಕರ್ತರು ಬಯಸಿದ್ದಾರೆ ಅದೇ ರೀತಿಯ ತೀರ್ಮಾನವನ್ನ ಮಾಡ್ತೀನಿ ಅಂತ ಹೆಚ್ಡಿ ಕುಮಾರಸ್ವಾಮಿಯವರು ಘೋಷಣೆ ಮಾಡಿದ್ದಾರೆ ಅವಲಕ ಪರೋಕ್ಷವಾಗಿ ಸ್ವರೂಪಕ್ಕೆ ಟಿಕೆಟ್ ಅಂತ ಇಲ್ಲಿ ಕುಮಾರಸ್ವಾಮಿಯವರು ಹೇಳಿದ್ದಾರೆ ಕೆಲವೇ ದಿನಗಳಲ್ಲಿ ಎರಡನೇ ಪಟ್ಟಿ ಕೂಡ ಬಿಡುಗಡೆ ಆಗಲಿದೆ ಹಾಸನ ಜಿಲ್ಲೆ ಬೇಲೂರಿನ ಸಾಣೇನಹಳ್ಳಿಯಲ್ಲಿ ಹೆಚ್ಡಿ ಕುಮಾರಸ್ವಾಮಿಯವರು ಕೊಟ್ಟಿರುವಂತ ಹೇಳಿಕೆ ಏನು ಬೇಲೂರಿನಲ್ಲಿ ಪಂಚರತ್ನ ರಥಯಾತ್ರೆ ಆರಂಭ ಆಗಿದೆ ಬೇಲೂರಿನಿಂದ ಅಲ್ಲಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಪರೋಕ್ಷವಾಗಿ ಅವರು ಸ್ವರೂಪ ಅವರೇ ಟಿಕೆಟ್ ಆಕಾಂಕ್ಷಿ ಅಂತ ಹೇಳಿದ್ದಾರೆ ನಿಮ್ಮೆಲ್ಲಾ ಕುತೂಹಲಕ್ಕೆ ನೀವೇನು ಬಯಸಿದ್ದೀರಿ ಏನು ಅಭ್ಯರ್ಥಿ ಆಗಬೇಕು ಅಂತ ಕಾರ್ಯಕರ್ತರು ಬಯಸಿದ್ದಾರೆ ಮಾಧ್ಯಮದ ಸ್ನೇಹಿತರು ಸಹ ಬಯಸಿದ್ದಾರೆ ಯಾಕೆ ನೀವು ಹೊರಗೆ ಹೇಳಕ್ಕಾಗಲ್ಲ ಕೆಲವು ವಿಷಯ ನೀವು ಒಳಗೆ ಇಟ್ಕೊಂಡಿದ್ದೀರಿ ಯಾರು ಆಗಬೇಕು ಅಂತ ಹೇಳಿ ಆ ರೀತಿಯ ತೀರ್ಮಾನವೇ ಮಾಡ್ತೀವಿ ಎರಡನೇ ಪಟ್ಟಿ ಸದ್ಯದಲ್ಲೇ ಮಾಡ್ತೀವಿ ಸದ್ಯದಲ್ಲೇ ಇನ್ನೊಂದು ಕೆಲವೇ ದಿನಗಳಲ್ಲಿ ಮಾಡ್ತೀವಿ